ಇಲ್ಲ, ನಾವು ನಮ್ಮ ಸೆಕ್ರೆಟರಿ ಅವರು, ಫುಡ್ ಕಮಿಷನರ್, ಆಮೇಲೆ ಫುಡ್ ಸರ್ಪ್ರೈಸ್ ವಿಸಿಟ್ ಅಂತ ಕೊಟ್ಟಿದ್ವಿ ಗೋಡನ್ ಬಗ್ಗೆ. ಈಗ ನಮ್ಮ ವಿಜಯನಗರ ಗೋಡನ್ ಅಂತ ಬಂದಿದ್ವಿ. ಈ ಗೋಡನ್ ಸರ್ಪ್ರೈಸ್ ವಿಸಿಟ್ ಕೊಡುವಾಗ ಅಲ್ಲಿ ಏನು ಸ್ಟಾಕ್ ಇತ್ತು ಚೆಕ್ ಮಾಡಿದ್ವಿ. ಆ ಸ್ಟಾಕ್ ರೈಸ್ ತಿಂದು ತೂರ್ದಾಗಿದೆ, ಸರಿ ಇತ್ತು. ಒಂದು 200 ಕೆ ಜಿ ದಾಲ್ ವ್ಯತ್ಯಾಸ ಬಂತು, ಅದು ಪ್ಯಾಕೇಜ್ ಲೂಸ್ ಆಗಿಬಿಟ್ಟಿತ್ತು, ಹಾಗಾಗಿ ಅಲ್ಲಿ ಸೈಡಿಗಿತ್ತು. ಇನ್ನೊಂದು ಗೋಡನ್ನಲ್ಲಿ, ವಿಜಯನಗರ 2 ಗೋಡನ್ನಲ್ಲಿ 1960 ಕ್ವಿಂಟಲ್ ಅಲ್ಲಿ ಸ್ಟಾಕ್ ಇದೆ ಅಂತ. ಈ ಗೋಡನ್ನ ಇಡಬೇಕಾಗಿದೆ, ಅಲ್ಲಿ ಬೇರೆ ಗೋಡನ್ನ ಇಟ್ಟಿದ್ಯೋ ಅಂತಾರೆ. ಅಲ್ಲಿ ಹೋಗಿ ಚೆಕ್ ಮಾಡ್ತಾಯಿದ್ವಿ. ಅದಾದಮೇಲೆ ನಮ್ಮ ನ್ಯಾಯಬೆಲೆ ಅಂಗಡಿಗಳಿಗೆ, ಈಗ ಬಿ ಪಿ ಎಲ್ ಕಾರ್ಡ್ ಬಳಸಿದ್ದಾರೆ, ರೇಷನ್ ಕೊಟ್ಕೊಂಡು ಬರ್ತಾಯಿದ್ವಿ. ಅಲ್ಲಿ ಹೋಗಿ ಒಂದು 10-15 ಕಡೆ ವಿಸಿಟ್ ಕೊಡುವಾಗ ಸರ್ಪ್ರೈಸ್ ವಿಸಿಟ್ ಇದೆಯಲ್ಲ, ಆಮೇಲೆ ಜನಗಳಿಗೆ ಏನೋ ಬಿ ಪಿ ಎಲ್ ಕಾರ್ಡ್ ಬಳಸಿ ನಾವು ತೊಂದರೆ ಆಗ್ತಾಯಿದೆಯಾ ಏನು ಇಂಥದ್ದು ಅಂತ ನೋಡೋಕ್ಕೆ ಇಲ್ಲಿಂದ ಅಲ್ಲಿ ರಜಾನೆ ಇಲ್ಲ, ರಜಾನೆ ಇಲ್ಲ. ಆಮೇಲೆ ಇದು ನ್ಯಾಯಬೆಲೆ ಅಂಗಡಿಗಳಿಗೆ ಮಂಗಳವಾರ ಒಂದಿನ ರಜೆ ಇರ್ತದೆ. ಮಂಗಳವಾರ ಒಂದೇ ದಿನ ಜನರಲ್ ಹಾಲಿಡೇ ಅಂತ ಡಿಕ್ಲೇರ್ ಮಾಡಿರೋದು. ಸಂಡೇ ಇಲ್ಲ. ಸಂಡೇ ಏನಕ್ಕೆ ಕಾರಣಕ್ಕಿಲ್ಲ ಅಂದರೆ ನಮ್ಮ ಬಿ ಪಿ ಎಲ್ ಕಾರ್ಡ್ ಹೋಗೋ ಕೆಲಸಕ್ಕೆ ಹೋಗೋ ರಜೆ ಇರ್ತದೆ, ಅಲ್ಲಿ ರೇಷನ್ ತೊಗೊಳಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿಬಿಟ್ಟು ಅವ್ರಿಗೋಸ್ಕರ ನಾವು ಮಂಗಳವಾರ ಮಾತ್ರ ರಜೆ ಇಟ್ಟಿದ್ದೀವಿ.